ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನೆಲ್. ಇವತ್ತು ನಾನು ಮಕ್ಕಳಿಗೆ ಇಮ್ಯುನಿಟಿ ಬೂಸ್ಟ್ ಮಾಡುವಂಥ ಕಷಾಯ ರೆಸಿಪಿಯನ್ನು ಶೇರ್ ಮಾಡ್ತಿದ್ದೀನಿ. ಇಲ್ಲಿ ನಮಗೆ ಬೇಕಾದ ಇಂಗ್ರೀಡಿಯೆಂಟ್ಸ್: ಬೇ ಲೀಫ್, ಸಣ್ಣ ತುಂಡು ಶುಂಠಿ, ಸ್ವಲ್ಪ ದ್ರಾಕ್ಷಿ, 7-8 ಕಾಳುಮೆಣಸು, 3 ಲವಂಗ, 2 ಏಲಕ್ಕಿ ಮತ್ತು 7-8 ತುಳಸಿ ಎಲೆಗಳು, ಬೆಲ್ಲ. ಫಸ್ಟ್ ನಾವು ನೀರನ್ನು ಕುದಿಲಿಕ್ಕಿಡೋಣ. ಇಲ್ಲಿ ನಾನು 2 ಗ್ಲಾಸಷ್ಟು ನೀರನ್ನು ತಗೊಂಡು, ನೀರು ಸ್ವಲ್ಪ ಬಿಸಿ ಆದಮೇಲೆ ನಾವು ತೆಗೆದಿಟ್ಟ ಎಲ್ಲ ಮಸಾಲೆಯನ್ನು ಇದಕ್ಕೆ ಹಾಕೋಣ. ಕುದಿಲಿಕ್ಕೆ ಸ್ಟಾರ್ಟ್ ಆದಮೇಲೆ ನಾವು ಗ್ಯಾಸನ್ನು ಲೋ ಫ್ಲೇಮಲ್ಲಿಟ್ಟು ನಾವು ಹಾಕಿದ ನೀರು ಅರ್ಧ ಬರುವಷ್ಟು ಕುದಿಸಬೇಕು. ನೋಡಿ, ಈಗ ಕಷಾಯ ರೆಡಿ ಆಗಿದೆ. ಇದನ್ನು ಡೈಲಿ ಮಕ್ಕಳಿಗೆ ಅರ್ಧ ಗ್ಲಾಸ್ ಕೊಡೋದ್ರಿಂದ ಇಮ್ಯುನಿಟಿ ಬೂಸ್ಟ್ ಆಗುತ್ತೆ ಮತ್ತು ನೆಗಡಿ ಕೆಮ್ಮು ಮಕ್ಕಳಿಗೆ ಆಗೋದಿಲ್ಲ. ನಿಮಗೆ ರೆಸಿಪಿ ಇಷ್ಟ ಆದ್ರಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.